ನೋಡಿ, ನನಗೆ ತಣ್ಣೀರಂದ್ರೆ ಆಗಲ್ಲ. ಉಸಿರು ಕಡ್ತಾಗತ್ತೆ. ಗೊತ್ತು ನಿನಗಿದಾಗಲ್ಲ ಅಂತ. ಗೊತ್ತಿದೆ ತಾನೇ ನಾನು ಇದನ್ನ ಮಾಡ್ತಿರೋದು. ನಿನಗೆ ತಾಳಿ ಕಟ್ಟಿದ ಗಂಡ ಆಗಿ ನಿನ್ ಬಗ್ಗೆ ಇಷ್ಟು ತಿಳ್ಕೊಳ್ದೇ ಇದ್ರೆ ಹೇಗೆ? ನೋಡೋ, ಜಾಸ್ತಿ ಟೈಮ್ ಇಲ್ಲ. ಇಮಿಡಿಯೇಟ್ ಆಗಿ ತಗೊಂಡು ತಲೆ ಮೇಲೆ ಸುರ್ಕೋ. ನೋಡಿ, ಇದನ್ ಮಾತ್ರ ಹೇಳ್ಬೇಡಿ. ಇದನ್ ಬಿಟ್ಟು ಬೇರೆ ಯಾವ ಪನಿಷ್ಮೆಂಟ್ ಆದ್ರೂ ಕೊಡಿ, ನಾನ್ ತಗೋತೀನಿ. ಆದ್ರೆ ಇದು ಬೇಡ, ಪ್ಲೀಸ್ ಪ್ಲೀಸ್. ನೋಡಿ, ಅವತ್ತು ಯಶೋದ ಚಿಕ್ಕಿ ಮತ್ತೆ ನಾನು ಇಬ್ರು ಸೇರ್ಕೊಂಡು ಟ್ಯಾಂಕ್ ತುಂಬಿಸಿದ್ವಲ್ಲ, ಆ ಕೆಲ್ಸ ಬೇಕಾದ್ರೆ ಇವಾಗ ನಾನು ಒಬ್ಳೆ ಮಾಡ್ತೀನಿ. ಯಾವಾಗ್ಲೂ ಒಂದೇ ತರ ಪನಿಷ್ಮೆಂಟ್ ಕೊಟ್ರೆ ಏನ್ ಮಜಾ ಇರುತ್ತೆ? ಸ್ವಲ್ಪನಾದ್ರೂ ಡಿಫ್ರೆಂಟ್ ಆಗಿರೋದು ಬೇಡವಾ? ಅಯ್ಯೋ, ನಿಮ್ ದಮ್ಮಯ್ಯ ಅಂತೀನಿ, ದಯವಿಟ್ಟು ಈ ಪನಿಷ್ಮೆಂಟ್ ಮಾತ್ರ ಬೇಡ ಪ್ಲೀಸ್. ದಮ್ಮಯ್ಯ ಅಂದ ತಕ್ಷಣ ನೀನು ಬಿಟ್ಬಿಡ್ತೀನಿ ಅನ್ಕೊಂಡಿದ್ಯಾ? ನಾನ್ ನಿನ್ನ ಹತ್ರ ಬಡ್ಕೊಂಡೆ, ನನ್ ಮಣಿ ಪಾಟ್ನ ಮುಟ್ಬೇಡ ಅಂತ. ಆದ್ರೆ ನೀನೇನ್ ಮಾಡ್ದೆ? ನಿನಗೆಷ್ಟು ಅಹಂಕಾರ ಇದ್ರೆ ನನ್ನ ಕಣ್ ಮುಂದೆನೆ ಪಾಟ್ ಎತ್ತಿ ಹೊಡೆದಾಕಿ ಆ ಗಿಡನ ತುಳ್ದಾಕ್ತ್ಯಾ. ಈಗ ನೀನು ಈ ಐಸ್ ಕ್ಯೂಬ್ಸ್ ಹಾಕಿರೋ ತಣ್ಣೀರ್ನ ನಿನ್ ತಲೆ ಮೇಲೆ ಸುರ್ಕೋಬೇಕು. ಸುರ್ಕೊಂಡ್ಮೇಲೆ ನೀನು ಉಸಿರು ಕಟ್ಟಿ ಒದ್ದಾಡ್ಬೇಕು. ಅದನ್ನ ನೋಡ್ಬೇಕು. ತಗೋ, ಎತ್ ಸುರ್ಕೋ. ನೋಡಿ, ನಾನ್ ನಿಮ್ ಕೈ ಮುಗಿತೀನಿ, ನನ್ ಕೈಲಿದಾಗಲ್ಲ, ಪ್ಲೀಸ್. ನೋಡಿ, ನೀವೇನ್ ಹೇಳ್ತಿದ್ದೀರೋ ನನ್ಗೇನು ಗೊತ್ತಾಗ್ತಿಲ್ಲ. ನಾನಂತ ಕೆಲ್ಸ ಏನು ಮಾಡಿಲ್ಲ. ನೀನ್ ಮಾಡ್ದೆ? ನಿನ್ ಮೈ ಮೇಲೆ ಏನಾದ್ರು ದೆವ್ವ ಬಂದ್ ಮಾಡ್ತಾ? ಸುಳ್ಳು ಹೇಳೋದಕ್ಕೂ ಒಂದ್ ಮಿತಿ ಇರ್ಬೇಕು. ಅಯ್ಯೋ, ನಿಜವಾಗ್ಲೂ ನಾನ್ ಸುಳ್ಳು ಹೇಳ್ತಿಲ್ಲ. ನಾನು ದೇವ್ರ ಮೇಲೆ ಅಣೆಗೂ, ನನ್ನ ಅಣೆಗೂ, ನಿಮ್ಮ ಅಣೆಗೂ ನನ್ ಪಾಟ್ ಹೊಡೆದಾಕಿಲ್ಲ. ನೋಡೋ, ನಿನ್ ಕತೆ ಕೇಳ್ಕೊಂಡ್ ಕೂತ್ಕೊಳ್ಳೋದಕ್ಕೆಲ್ಲ ನಾನು ಇಲ್ಲಿ ಕರ್ಕೊಂಡ್ ಬಂದಿದ್ದು. ನನ್ ಮಣಿ ಗಿಡನ ನಾನು ವಾಪಸ್ ಮತ್ತೆ ನೆಟ್ಟಿದ್ದೀನಿ. ಅದು ಸರಿ ಹೋಗಿ ನೀಟಾಗಿ ಬೆಳೆದು ಹೂ ಬಿಡೋವರೆಗೂ ನಿನ್ನ ದಿನ ರಾತ್ರಿ ಇದೇ ಪನಿಷ್ಮೆಂಟ್. ಏನು, ದಿನ ರಾತ್ರಿನಾ? ಹೌದು, ದಿನ ರಾತ್ರಿ ಇದೇ ರೀತಿ ಐಸ್ ಕ್ಯೂಬ್ಸ್ ಹಾಕಿರೋ ತಣ್ಣೀರ್ನ ನಿನ್ ತಲೆ ಮೇಲೆ ಸುರ್ಕೊಂಡು ಇಲ್ಲೇ ಬೆಳಗ್ಗೆವರೆಗೂ ನಾಯಿ ತರ ಕಾಯ್ತಿರ್ಬೇಕು. ಏನ್ ಮುಖ ನೋಡ್ತಿದ್ಯಾ? ತಗೊಂಡ್ ತಲೆ ಮೇಲೆ ಸುರ್ಕೋ. ನಾನು ಏನು ತಪ್ಪು ಮಾಡಿಲ್ಲ ಅಂದ್ರು ನೀವ್ ಯಾಕೆ ನನ್ನ ನಂಬ್ತಾ ಇಲ್ಲ? ನನ್ಗೆ ಯಾಕೆ ಈ ತರ ಕಠೋರವಾಗಿ ಶಿಕ್ಷೆ ಕೊಡ್ತಾ ಇದ್ದೀರಾ? ಶಿಕ್ಷಣ? ನನಗ್ ಬರ್ತಿರೋ ಕೋಪಕ್ಕೆ ನಿನ್ನ ಒಂದೇ ಸಾರಿ ಕೊಂದು ಬಿಡಬೇಕು ಅನ್ನಿಸ್ತಿದೆ. ಅಷ್ಟು ಈಸಿಯಾಗಿ ನೀನ್ ಸಾಯ್ಬಾರ್ದು. ಅದಕ್ಕೆ ನಿನಗಿನ್ನೂ ಉಸಿರಾಡೋ ಅವಕಾಶ ಕೊಟ್ಟಿದ್ದೀನಿ. ಬಾಯಿ ಮುಚ್ಕೊಂಡು ಈ ನೀರ್ ತಗೊಂಡು ನಿನ್ ತಲೆ ಮೇಲೆ ಸುರ್ಕೋ. ಈಗ ನಾನೇ ಎತ್ ಸುರಿತೀನಿ. ಬೇಡ ಬೇಡ ಬೇಡ, ನಾನೇ ಸುರ್ಕೋತೀನಿ. ನೋಡಿ, ನನಗೆ ತಪ್ಪು ಗೊತ್ತಿದ್ದು ಮಾಡಿದ್ದೀನೋ ಗೊತ್ತಿಲ್ಲದೆ ಮಾಡಿದ್ದೀನೋ ನನಗೆ ಗೊತ್ತಿಲ್ಲ. ಆದ್ರೆ ನನ್ನ ಕೈಲಿ ತಣ್ಣೀರ್ ಮಾತ್ರ ಸುರ್ಕೊಳಕ್ ಆಗೋದಿಲ್ಲ. ನಿಮ್ಮನ್ ಕೈ ಮುಗಿದ್ ಕೇಳ್ಕೊತೀನಿ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ. ಇನ್ ಮುಂದೆ ಯಾವತ್ತೂ ಇಂಥ ತಪ್ಪು ಮಾಡೋದಿಲ್ಲ. ವರೆವಾ, ಇಷ್ಟೊತ್ತು ನಾನು ತಪ್ಪು ಮಾಡೇ ಇಲ್ಲ ಅಂತ ಹೇಳ್ತಿದ್ದೆ. ಈಗ ನೋಡಿದ್ರೆ ಇನ್ನೊಂದ್ಸತಿ ತಪ್ಪು ಮಾಡಲ್ಲ ಅಂತ ಹೇಳ್ತಿದ್ಯಾ? ಅಲ್ಲಿ ಕ್ಲಿಯರ್ ಆಯ್ತಲ್ಲ, ಇದನ್ನೆಲ್ಲ ನೀನ್ ಬೇಕು ಅಂತಾನೆ ಮಾಡಿದ್ಯಾ ಅಂತ. ಸುಮ್ನೆ ಈ ನೀರ್ ಎತ್ಕೊಂಡು ತಲೆ ಮೇಲೆ ಸುರ್ಕೋ. ನೀನು ಹೋಗ್ಲಿ ಪಾಪ ಅಂತ ಬಿಟ್ರೆ ನೀನೆಲ್ಲ ಜಾಸ್ತಿನೇ ಮಾಡ್ತಿರ್ತೀಯ. ಇವತ್ತು ನನ್ ಮಣಿ ಪಾಟ್ನೆ ಹೊಡೆದಾಕಿದ್ಯಾ ಅಂದ್ರೆ ನಾಳೆ ನೀನ್ ಏನ್ ಮಾಡೋದಕ್ಕೂ ಹೇಸೋಳಲ್ಲ. ಅದಕ್ಕೆ ನಿನಗೆ ಸರಿಯಾದ ಪನಿಷ್ಮೆಂಟ್ ಆಗ್ಲೇಬೇಕು. ಬೇಡ ಬೇಡ ಸರ್, ಪ್ಲೀಸ್ ಸರ್, ಬೇಡ. ಸೈಲೆಂಟ್ ಆಗಿ ತಲೆ ಮೇಲೆ ನೀರ್ ಹಾಕ್ಸ್ಕೊಂಡ್ರೆ ಇಷ್ಟಕ್ಕೆ ಮುಗಿಯುತ್ತೆ. ಇಲ್ದೆ ಹೋದ್ರೆ ಇನ್ನು ಏನೇನ್ ಶಿಕ್ಷೆ ಕೊಡ್ತೀನೋ ನನ್ಗೆ ಗೊತ್ತಿಲ್ಲ.
ಹೇಳ್ದೆ ಕೇಳ್ದೆ ಮಣಿ ಸೀರೆ ಉಟ್ಕೊಂಡಿದ್ದೆ. ಇವತ್ತು ಮಣಿ ಪಾಟ್ನೆ ಹೊಡೆದಾಕ್ದೆ ಅಲ್ಲ. ಇನ್ನೊಂದ್ ಸಾರಿ ನಿನ್ ಮಣಿ ವಸ್ತುನ ಮುಟ್ಟೋದಕ್ಕೆ 1000 ಸರಿ ಯೋಚನೆ ಮಾಡ್ಬೇಕು ನೀನು. ಸರ್ ಬೇಡ ಸರ್, ಬೇಡ ಸರ್. ಸರ್, ಸರ್, ಸರ್. ಕಷ್ಟ ಆಗ್ತಿದೆ ಅಲ್ವಾ? ಇನ್ನೊಬ್ರು ಭಾವನೆಗಳ ಜೊತೆ ಆಟ ಆಡ್ತಿಯಲ್ಲ, ಅವ್ರಿಗೆ ಎಷ್ಟು ಕಷ್ಟ ಆಗತ್ತೆ ಅಂತ ಯೋಚನೆ ಮಾಡಿದ್ಯಾ? ನನ್ನ ಹೆಂಡತಿ ಮೇಲೆ ಪ್ರಾಣನೇ ಇಟ್ಕೊಂಡಿದ್ದೆ, ಅವಳನ್ ಕೊಂದಿಯಲ್ಲ. ಅವಳಿಲ್ದೆ ನನ್ಗೆ ಎಷ್ಟು ಕಷ್ಟ ಆಗ್ತಿದೆ ಅಂತ ನಿನಗೆ ಗೊತ್ತಾಗ್ತಿದ್ಯಾ? ಗೊತ್ತಾಗಲ್ಲ ನಿನ್ಗೆ, ಗೊತ್ತು ಮಾಡಿಸ್ತೀನಿ. ಹೀಗೆ ನಿಂತ್ಕೊಂಡಿರೋ. ಸರ್ ಬೇಡ ಸರ್. ಸರ್ ಸರ್ ಪ್ಲೀಸ್ ಬೇಡ ಸರ್, ಬೇಡ ಸರ್, ಬೇಡ ಸರ್. ಉಸಿರು ಕಟ್ತಿದ್ಯಾ? ಮೈ ಮೇಲೆ ನೀರು ಬಿದ್ದಿದ್ದಕ್ಕೆ ನಿನ್ಗೆ ಹೀಗಾಗ್ತಿದೆ. ಇನ್ನು ನನ್ನ ಮಣಿ ಮೈಗೆ ಬೆಂಕಿ ಹಚ್ಚಿ ಸಾಯಿಸಿದ್ಯಲ್ಲ, ಅವಳೆಷ್ಟು ಒದ್ದಾಡಿರ್ಬೋದು. ಆ ನೋವನ್ನ ನಾನು ನಿನ್ಗೆ ಇವತ್ತು ಅರ್ಥ ಮಾಡಿಸ್ತೀನಿ. ಇಷ್ಟಕ್ಕೆ ಮುಗೀತು ಅನ್ಕೋಬೇಡ, ಇದಿನ್ನು ಶುರು. ಸರ್ ಸರ್ ಬೇಡ ಸರ್. ಸರ್ ಇಷ್ಟಕ್ಕೆ ಎಲ್ಲ ಮುಗೀತು ಅನ್ಕೋಬೇಡ, ಇನ್ನೂ ಇದೆ. ಏಯ್ ಎಷ್ಟು ಧೈರ್ಯ ಇದ್ರೆ ನನ್ನ ಮೇಲೆ ಜೋರ್ ಮಾಡ್ತ್ಯಾ?